Hello friends, welcome back to Divya Home Kitchen channel. Friends, ittichina dinagalalli ellarigu stones, kidney stones ennodu sarve samanyavagide. ಈ ಒಂದು ಎಲೆಯಿಂದ ನೀವು ಕಿಡ್ನಿ ಸ್ಟೋನನ್ನು ಆದಷ್ಟು ಬೇಗ ಗುಣಮುಖ ಮಾಡ್ಬೋದು. ಕಿಡ್ನಿ ಸ್ಟೋನ್ಸ್ ಎಲ್ಲ ಆದರೆ ಕೆಲವರಿಗೆ ವಾಮಿಟ್ ಬರ್ತದೆ ಮತ್ತು ಹೊಟ್ಟೆಯಲ್ಲಿ ನೋವು ಬರ್ತದೆ. ಅದನ್ನು ತಡೆಯೋಕ್ಕೇ ಆಗೋದಿಲ್ಲ ಅನ್ನುವಷ್ಟು ನೋವು ಕಾಣಿಸ್ಕೊಳ್ತದೆ. ಅಂಥವರು ಈ ಗಿಡದ ಉಪಯೋಗವನ್ನು ಖಂಡಿತವಾಗಿ ಮಾಡಲೇಬೇಕು. ತುಂಬ ಅಂದರೆ ತುಂಬ ಈ ಗಿಡದಲ್ಲಿ ಪ್ರಯೋಜನವಿದೆ. ಮೊದಲಿಗೆ ನಾವು ಈ ಕಿಡ್ನಿ ಸ್ಟೋನನ್ನು ಈ ಗಿಡದಿಂದ ಯಾವ ರೀತಿ ಕಡಿಮೆ ಮಾಡಿಕೊಳ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳಿಕೊಡ್ತಾ ಇದ್ದೇನೆ. ಎಲ್ಲಿಯೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಹಾಗೆಯೇ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿಕೊಳ್ಳೋದನ್ನು ಕೂಡ ಮರಿಬೇಡಿ. ಹಾಗಾದರೆ ಬನ್ನಿ ಈ ವಿಡಿಯೋವನ್ನು ಶುರು ಮಾಡೋಣ. ಈ ಗಿಡವನ್ನು ಬೇರೆ ಬೇರೆ ಹೆಸರಿನಿಂದ ಕೂಡ ಕರೀತಾರೆ. ರಣಕಳಿ ಗಿಡ, ಕಲ್ಲು ಕರಗಿಸುವ ಗಿಡ, ಮತ್ತು ಕಾಡು ಬಸಳೆ ಗಿಡ ಅಂತ ಕೂಡ ಕೆಲವೊಂದು ಊರುಗಳಲ್ಲಿ ಕೆಲವೊಂದು ಹೆಸರುಗಳಿಂದ ಈ ಗಿಡ ಪ್ರಸಿದ್ಧಿಯನ್ನು ಪಡೆದಿದೆ. ಮೊದಲಿಗೆ ಈ ಗಿಡದ ಎರಡು ಎಲೆ ಬೇಕು. ಬಲಿತಿರುವಂಥ ಎಲೆಯಲ್ಲ, ಸಣ್ಣ ಸಣ್ಣ ಎರಡು ಎಲೆಯನ್ನು ತೆಗೆದುಕೊಳ್ಬೇಕು. ಅನಂತರ ಒಂದು ವೀಳ್ಯದೆಳೆಯನ್ನು ತೆಗೆದುಕೊಳ್ಬೇಕು. ವೀಳ್ಯದೆಳೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ನೋಡಿ, ಈ ಥರ ಒಂದು ಸಣ್ಣ ವೀಳ್ಯದೆಳೆ ಸಾಕು. ಒಂದು ವೀಳ್ಯದೆಳೆ ತೆಗೆದುಕೊಂಡ್ರೆ ಸಾಕು. ಈಗ ಮೊದಲಿಗೆ ನಾವು ಕಲ್ಲು ಕರಗಿಸೋ ಗಿಡದ ಎರಡು ಎಲೆಯನ್ನು ತೆಗೆದುಕೊಳ್ಳುವ ನೋಡಿ, ಸಣ್ಣ ಸಣ್ಣ ಎಲೆಯನ್ನು ತೆಗೆದುಕೊಂಡ್ರೆ ಸಾಕು. ಇಲ್ಲಿ ನಾನು ಎರಡು ಕಾಡು ಬಸಳೆ ಎಲೆ ಮತ್ತು ಒಂದು ವೀಳ್ಯದೆಲೆ, ಮೂರರಿಂದ ನಾಲ್ಕು ಒಳ್ಳೆ ಮೆಣಸು ಮತ್ತು ಸ್ವಲ್ಪ ಉಪ್ಪು, ಇದು ಸೈಂಧವ ಲವಣ ಅಂತ ಹೇಳ್ತಾರೆ ಅಥವಾ ಸೀ ಸಾಲ್ಟ್ ಅಂತ ಹೇಳ್ತಾರೆ, ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಇದು ಸಿಗುತ್ತೆ, ಅದನ್ನು ನೀವು ಉಪಯೋಗ ಮಾಡಬೇಕು. ಇಲ್ಲಿ ನೋಡಿ, ನಾನು ಎರಡು ಕಲ್ಲು ಕರಗಿಸೋ ಗಿಡದ ಎಲೆ ಮತ್ತು ಒಂದು ವೀಳ್ಯದೆಳೆ, ಮೂರರಿಂದ ನಾಲ್ಕು ಕಾಳು ಮೆಣಸು ಅಥವಾ ಒಳ್ಳೆ ಮೆಣಸು ಮತ್ತು ಸ್ವಲ್ಪ ಸೀ ಸಾಲ್ಟ್ ಅಥವಾ ಸಮುದ್ರದ ಉಪ್ಪು ಅಥವಾ ಸೈಂಧವ ಲವಣ, ಇದನ್ನು ಈ ರೀತಿಯಾಗಿ ಕೈಯಲ್ಲಿ ಮಡಚಿಕೊಂಡು ಸರಿಯಾಗಿ ಇದನ್ನು ಬೆಳಗಿನ ಖಾಲಿ ಹೊಟ್ಟೆಗೆ ತಿನ್ನಬೇಕು. ಸರಿಯಾಗಿ ಇದನ್ನು ಜಗಿದು ತಿನ್ನಬೇಕು. ಎಲ್ಲಿಯೂ ಕೂಡ ಇದರ ಎಲೆಯನ್ನು ಬಿಸಾಡಿಕೊಳ್ಬಾರ್ದು, ಒಟ್ಟಿಗೆ ಜಗಿದು ತಿನ್ನಬೇಕು. ತಿಂದ ನಂತರ ಒಂದು 5 ನಿಮಿಷ ಆದ ನಂತರ ಬೇಕಾದಷ್ಟು ಪ್ರಮಾಣದ ನೀರನ್ನು ಕುಡಿಬೇಕು. ನೀರಂದರೆ ತಣ್ಣೀರಲ್ಲ, ಬಿಸಿ ನೀರನ್ನು ಕುಡಿಬೇಕು. ಉಗುರು ಬಿಸಿ ಇರುವಂಥ ನೀರನ್ನು ಸರಿಯಾಗಿ ಕುಡಿಬೇಕು. ನೀವು ಒಂದು ವಾರ ಮಾಡಿದಲ್ಲಿ ಖಂಡಿತವಾಗಿಯೂ ಸ್ಟೋನ್ಸನ್ನು ಕಡಿಮೆ ಮಾಡಿಕೊಳ್ಬೋದು. ಹೇಳ್ತಾರೆ, ಇಲ್ಲ ಇದು ಗಿಡ ಸುಮ್ಮನೆ ಹಾಗೆ ಆಗೋದಿಲ್ಲ, ಹೀಗೆ ಆಗೋದಿಲ್ಲ ಅಂತೇಳಿ. ಇಲ್ಲ, ಖಂಡಿತವಾಗಿಯೂ ನೀವು ಇದನ್ನು ಒಂದು ವಾರ ಬಿಡದೆ ತಿಂದು ನೋಡಿ. ಇದರ ಉಪಯೋಗವನ್ನು ನೀವೇ ಸ್ವತಃ ಹೇಳ್ತೀರಾ, ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳಿ. ಮತ್ತು ಕೆಲವರಿಗೆ ಪಕ್ಕೆ ಸೈಡಲ್ಲಿ ನೋವೆಲ್ಲ ಬರುತ್ತೆ ಅಂಥವದೆಲ್ಲ ಈ ಗಿಡದಿಂದ ಕಡಿಮೆ ಆಗುತ್ತೆ. ಒಮ್ಮೆ ಈ ಗಿಡದ ಉಪಯೋಗವನ್ನು ನೀವು ಕೂಡ ಮಾಡಿಕೊಡಿ. ಈ ಗಿಡ ಹೆಚ್ಚಾಗಿ ಕುರುಚಲು ಹುಲ್ಲೆಲ್ಲ ಬೆಳೀತದೆ ನೋಡಿ, ಅಲ್ಲಿ ಈ ಗಿಡ ಬೆಳೀತದೆ. ಈ ಗಿಡ ಎಲ್ಲಿಯಾದರೂ ನಿಮಗೆ ಸಿಕ್ಕಿದರೆ ಇದನ್ನು ನೀವು ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಮತ್ತು ಈ ಗಿಡದ ಇನ್ನೊಂದು ಉಪಯೋಗ ಏನಂದರೆ, ಬಸಳೆ ಎಲ್ಲ ಬೆಳೆಸುವಾಗ ಈ ಗಿಡವನ್ನು ಕಟ್ ಮಾಡಿ ಹಾಕಿದರೆ ಇದು ಒಂದು ಒಳ್ಳೆಯ ಗೊಬ್ಬರ ಆಗಿ ಪರಿಣಮಿಸ್ತದೆ. ಅಷ್ಟೇ ಅಲ್ಲದೆ ಈ ನೆಲಗಡಲೆ ಹಿಂಡಿ ಏನು ಹೇಳ್ತೇವೆ ನೋಡಿ, ಅಷ್ಟಕ್ಕೆ ಈ ಗಿಡ ಸಮಾನವಾಗಿರ್ತದೆ ಅಂತ ಹೇಳ್ತಾರೆ. ನೀವು ಕೂಡ ಒಮ್ಮೆ ಈ ಗಿಡದ ಉಪಯೋಗವನ್ನು ಪಡೆದುಕೊಳ್ಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹೆಚ್ಚಿನ ಜನರಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಲಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಪ್ರೋತ್ಸಾಹಿಸ್ತಾ ಬನ್ನಿ ಅಂತ ಹೇಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಥ್ಯಾಂಕ್ಸ್ ಫಾರ್ ವಾಚಿಂಗ್.